ಎಲ್ಲರಿಗೂ ನಮಸ್ಕಾರ. ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ಡ್ರೈ ಕಾಫ್ ಬಗ್ಗೆ ತಿಳಿಸ್ತೀನಿ. ಕಾಫಲ್ಲಿ ಎರಡು ಥರ ಇರುತ್ತೆ, ಒಂದು ಡ್ರೈ ಕಾಫ್, ಇನ್ನೊಂದು ವೆಟ್ ಕಾಫ್. ಒಣ ಕೆಮ್ಮು ಇದ್ದಾಗ ಕಫ ಇರೋದಿಲ್ಲ, ಕೆಮ್ಮು ಬರುತ್ತಾನೆ ಇರುತ್ತೆ. ಓಕೆ, ಇದಕ್ಕೆ ಪರಿಹಾರ ಕಲ್ಲು ಸಕ್ಕರೆ, ವಂಶಲೋಚನ, ಯಾಲಕ್ಕಿ, ಚಕ್ಕೆ ಇವೆಲ್ಲವೂ ಸಮಾನವಾಗಿ ತಗೊಂಡು ಮಿಕ್ಸ್ ಮಾಡಿ ಕಷಾಯವನ್ನು ಮಾಡಿಕೊಳ್ಳಿ. 30 ml ಕಷಾಯಕ್ಕೆ 1/2 ಸ್ಪೂನ್ ತುಳಸಿ ರಸವನ್ನು ಮಿಕ್ಸ್ ಮಾಡಿ ಕುಡಿತಾ ಇರಬೇಕು. ಈ ಥರ ಒಂದು ದಿನಕ್ಕೆ 3 ಟೈಮ್ಸ್ ತಗೋಬೇಕು. ಈ ಥರ ನೀವು 3 ದಿವಸದಿಂದ 5 ದಿನವರೆಗೂ ಯೂಸ್ ಮಾಡುತ್ತಾ ಇದ್ದರೆ ನಿಮ್ಮ ಒಣ ಕೆಮ್ಮು ನಿವಾರಣೆ ಆಗುತ್ತೆ. ವಂಶಲೋಚನ ಅನ್ನೋ ಆಯುರ್ವೇದ ಮೆಡಿಸಿನ್, ಇದು ಆಯುರ್ವೇದ ಶಾಪಲ್ಲಿ ಸಿಗುತ್ತೆ. ನೀವು ಇದನ್ನು ತಗೊಬಂದು ಯೂಸ್ ಮಾಡಿ. ಒಂದು ವೇಳೆ ಈ ಒಂದು ವಂಶಲೋಚನ ಅನ್ನೋ ಔಷಧಿ ನಿಮಗೆ ಸಿಗಿಲ್ಲ ಅಂದರೂ ಬೇಕಾಗಿಲ್ಲ, ನೋ ಪ್ರಾಬ್ಲಮ್. ಮಿಕ್ಕಿದ ಐಟಮ್ಸ್ನಿಂದ ನೀವು ಕಷಾಯವನ್ನು ಮಾಡಿಕೊಂಡು ಕುಡಿತಾ ಇರಿ, ನಿಮ್ಮ ಒಣ ಕೆಮ್ಮು ವಾಸಿಯಾಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರಿ ನಮ್ಮ ಧನ್ವಂತರಿ ಯೂಟ್ಯೂಬ್ ಚಾನಲ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ವೆಟ್ ಕಾಫ್ ಬಗ್ಗೆ ತಿಳಿಸ್ತೀನಿ. ಧನ್ಯವಾದ.